ಮುದ್ದು ರಾಮನ ನಿಲುವು 10ನೆಯ ಅವತಾರ. ಇವತ್ತು 6ನೇ ಪ್ರಕರಣ, ಬಹುದೊಡ್ಡ ಪ್ರಕರಣ. ಕಾಯಕವೇ ಕೌಶಲವೋ, ಕಾಯಕವೇ ಕೌಶಲವೋ. 181 ಚೌಪದಿಗಳಿವೆ. ಸಹಜವಾಗಿ ಕಾಯಕ ಇದು ಬಹಳ ದೊಡ್ಡ ಶಬ್ದ ಅಲ್ಲ. ಕಾಯಕ ಇದು ಸಂಸ್ಕೃತ ಶಬ್ದ, ನಾಮಪದ. ಏನಪ್ಪ ಅಂದ್ರೆ ಕಾಯಕ ಅಂದ್ರೆ ಕಸುಬು, ದುಡಿಮೆ, ಈ ಶರೀರಕ್ಕೂ ಕಾಯಕ ಅಂತಾರೆ. ಆಮೇಲೆ ಸಮರ್ಪಣ ಭಾವದಿಂದ ಮಾಡುವ ವೃತ್ತಿಗೆ ಕಾಯಕ ಅಂತಾರೆ, ಕೈಂಕರ್ಯ ಅಂತಾರೆ. ಗುಣವಾಚಕನೂ ಹೌದು, ದೈಹಿಕವಾದ ಕಾಯಕ ಅಂದರೆ ದೈಹಿಕ ಸಂಸ್ಕೃತ ಶಬ್ದ. ಇನ್ನು ಕೌಶಲ ಇದು ಸಂಸ್ಕೃತ ಶಬ್ದನೇ. ಕೌಶಲ ಅಂದ್ರೇನು? ಜಾಣತನ, ಕ್ಷೇಮದಿಂದ ಇರೋದು, ಸುಖ ಪಡೆಯೋದು, ಚತುರತನ ಇವೆಲ್ಲ ಈ ಕಾಯಕವೇ ಕೌಶಲವು. ಮನುಷ್ಯ ಸ್ವಲ್ಪ ದೊಡ್ಡವಾದಂಗೆ ತಿಳುವಳಿಕೆ ಬಂದ್ರಿಂದ ತನ್ನ ಜೀವನದ ಕೊನೆಯವರೆಗೂ ಏನಾದರೂ ಒಂದು ಮಾಡ್ತಾನೆ ಇರಬೇಕಲ್ಲ, ಕೆಲಸ ಕಾರ್ಯಗಳನ್ನು. ಅದು ಕಾಯಕ. ಅದನ್ನು ಚೆನ್ನಾಗಿ ಮಾಡಬೇಕು, ಅದು ಕೌಶಲ. ಹೌದಲ್ಲ? ಹಾಗಾದರೆ ವಾಚನ ಮಾಡ್ತೇನೆ ಆಯ್ದ ಚೌಪದಿಗಳನ್ನು. ಕಸಪೊರಕೆಯನ್ನು ಹಿಡಿದು ಕಸಗುಡಿಸಿದರೆ ನೀನು ರವಿವರ್ಮ ಚಿತ್ರವನ್ನು ರಚಿಸಿದಂತಿರಲಿ. ಬಾಲಮುರಳಿ ಕೃಷ್ಣ ಹಾಡಿನಲಿದಂತಿರಲಿ. ಕಾಯಕವೇ ಕೌಶಲವೋ ಮುದ್ದು ರಮ. ಒಂದೊಂದು ಇಟ್ಟಿಗೆಯ ಇಡುತ್ತ ಗೋಡಿಯ ಕಟ್ಟು, ಒದಗಿ ಬರುವುದೇ ರುಚಿಗೆ ಮಂಡಿಗೆಯ ಕನಸು. ಅಕ್ಷರವೇ ಪದವಾಗಿ ಮುಡಿ ಬಂದರೆ ಕವಿತೆ, ದುಡಿಮೆ ಸಾಕ್ಷಾತ್ಕಾರ ಮುದ್ದು ರಮ. ಸಸಿಗೆ ನೀರೆರೆಯದಿರೆ ಮೊಗ್ಗೊಡೆದು ಹೂವೆಲ್ಲಿ, ಕಟ್ಟಡದ ಚಲುವೆಲ್ಲಿ ಪಾಯ ತೆಗೆಯದಿರೇ. ಅರಿತರಿಷ್ಟೇ ಸಾಕೆ ಬೇಕು ನಿಜ ಆಚರಣೆ, ಅರಿವು ಕ್ರಿಯೆ ಜೊತೆಗಿರಲಿ ಮುದ್ದು ರಾಮ. ಅದ್ಭುತವಾದ ಇದು ರಚನೆ, ಇದು ವಾಕ್ಯ ಸಾಲು. ಅರಿವು ಕ್ರಿಯೆ ಜೊತೆಗಿರಲಿ ಮುದ್ದು ರಾಮ. ಹಾರದಿದ್ದರೆ ಹಕ್ಕಿ ಸೋತು ಹೋಗದೆ ರಕ್ಕೆ, ಮರೆತು ಹೋಗದೆ ರಾಗ ಹಾಡದಿರೆ ಗೀತೆ. ಭೀತಿ ಪಾಲಾಗದೆ ನೆಲದಿ ಹೂತರೆ ಧನವ, ಓದುತ್ತಿದ್ದರೆ ವಿದ್ಯೆ ಮುದ್ದು ರಮ. ಸೌಜನ್ಯ ಅನುಕಂಪ ಯಾರದೇ ಸ್ವತ್ತಲ್ಲ. ಎಲ್ಲರೂ ಸಾಧಿಸ್ಬೋದು, ಇದನ್ನು ಎಲ್ಲರೂ ಸಾಧಿಸ್ಬೋದು. ಸುಖ ನಿದ್ರೆ ಹಾಸಿಗೆಯ ಉತ್ಪನ್ನವಲ್ಲ, ಕಾಯಕದ ತೆಕ್ಕೆಯಲಿ ಸಂತಸದ ಆಸ್ತಿ ಇದೆ. ಅರಿ ನಿಜದ ಪರಿಸರವ ಮುದ್ದು ರಮ. ಕಲಿತುದನು ದಿನದಿ ಬಳಸಿದರೆ ಬದುಕಲಿಕೆ, ಆಗದೆ ದಿಮ್ಮಿತ್ತು ಮುದದ ಸಂಪದಕ್ಕೆ. ಹದುಳೆಲ್ಲಿ ಕಟ್ಟದಿರೆ ದಂಡೆಯನು ಹೆದ್ದೊರೆಗೆ, ಹೆಣೆದರದು ಹೊಂದೋಡಿಗೆ ಮುದ್ದು ರಾಮ. ರೆಕ್ಕೆಯನ ಬಿಚ್ಚದಿರೆ ಹಕ್ಕಿ ಹಾರುವುದೆಂತು, ಮೂಡಲಲಿ ಕೆಂಪೆಂತು ಸೂರ್ಯ ಉದಿಸದಿರೆ. ಕುಂಚಗರಿಗೆದರದಿರೆ ಚಿತ್ರ ಮೂಡುವುದೆಂತು, ಋತು ಇಣುಕಿ ತರು ಚಿಗುರು ಮುದ್ದು ರಮ. ಋತು ಇಣುಕಿ ತರು ಚಿಗುರು ಮುದ್ದು ರಮ. ಜೋಳ ಬಿತ್ತ
ನಿತ್ತದೆ ಏಕೆ ಹರಣ ಮಾಡುವೆ ಸಮಯ. ಹೊನ್ನ ಮಳೆ ಸುರಿದೀತು ಎನ್ನುವಾಸೆಯಲಿ, ಹೊನ್ನ ಮಳೆ ಸುರಿದೀತು ಎನ್ನುವಾಸೆಯಲ್ಲಿ. ಕಾಯಕವೇ ಐಶ್ವರ್ಯ ಅದೇ ಜೀವ ಸಂತೃಪ್ತಿ. ಓಹೋ, ಕಾಯಕವೇ ಐಶ್ವರ್ಯ ಅದೇ ಜೀವ ಸಂತೃಪ್ತಿ. ಕಾಯವೇ ಕಾಯವೇ ಕಾಯಕವೇ ಕೈಲಾಸ ಮುದ್ದುರಮಂ. ಮಾಡಬೇಕೆನಿಸಿದರೆ ಮಾಡು ಅದ ನಗು ನಗುತ್ತಾ. ಆಹಾ, ಇಲ್ಲದಿರೆ ಗೊಣಗದಿರು ತೆಪ್ಪಗಿರು ಸುಮ್ಮ. ಮನಸೊಪ್ಪಿ ಮಾಡದಿರೆ ಚೆಲುವೆಲ್ಲಿ ಕಾರ್ಯದಲ್ಲಿ. ಮುದವಿರಲಿ ನಡೆಯಲ್ಲಿ ಮುದ್ದುರಮಂ. ಕೈಕೊಂಡ ಕಾರ್ಯದಲ್ಲಿ ತೋರದಿರೆ ಉತ್ಸಾಹ. ಚಿಮ್ಮುವುದೇ ಎದೆಯಲ್ಲಿ ಆಮೋದ ಚಿಲುಮೆ. ಹೂತಳೆವ ಭರದಿಂದ ಇದೆ ಛಲವು ಲತೆಯಲ್ಲಿ. ಹುರುಪಿಂದ ನಸು ಬೆಳಕು ಮುದ್ದುರಾಮಂ. ನೆಲ ತೋಡಿ ಕಾಲುವೆಯ ಜಲ ಹರಿಸು ಹೊಲದತ್ತ. ಕಂಗೆಟ್ಟ ನೋಟಕ್ಕೆ ಗಿಡದ ಹಸಿರಲ್ಲಿ. ಆರೈಕೆ ಮೂಡದಿರೆ ಹೂವೆಲ್ಲಿ ಲತೆಯಲ್ಲಿ. ಬರೆದರಲ್ಲವೇ ಕಾವ್ಯ ಮುದ್ದುರಮಂ. ತುಂಡು ಬಟ್ಟೆಯ ನುಟ್ಟು ಕರದಿ ಕಪ್ಪಡ ಪಿಡಿದು. ತ್ರಿಪದಿ ನೀ ಹಾಡಿದರೆ ಸರ್ವಜ್ಞನೇನು. ಮೈ ಪರಚಿಕೊಂಡರೆ ಕೆಂಭೂತನವಿಲೇನು. ಗರಿಮೆಯಲ್ಲಿ ಇದೆ ಸಾರ ಮುದ್ದುರಮಂ. ಬಂದು ನೋಡಲಿ ಎಂದು ತಾರೆ ಮಿನುಗುವುದಿಲ್ಲ. ಕಡಲು ಮೊರೆಯುವುದಿಲ್ಲ, ನನೆ ಬಿರಿಯುವುದಿಲ್ಲ. ಚೆಲುವನಾಸ್ವಾದಿಸುವ ತುರ್ತು ಇರುವುದು ನಿನಗೆ. ಮೊಗಮಾಡು ರಸನಿಧಿಗೆ ಮುದ್ದುರಮಂ. ಕೆಂದುರಿಯ ಒಲೆ ಮೇಲೆ ರದ್ದದ್ದು ಮಡಿಕೆಯನಿಟ್ಟು. ಸವಿರುಚಿಯ ಪಾಯಸವ ನಟ್ಟವರು ಯಾರೋ. ಕೆರೆ ತೂಬನೆತ್ತದೆಯೇ ಹೊಲಕ್ಕೆ ಜಲ ಹರಿಯುವುದೇ. ಗಮನ ಕೊಡು ಸಾಧನಕ್ಕೆ ಮುದ್ದುರಮಂ. ಎದ್ದೇಳದಿರೆ ಬೇಗ ಎಂತು ನೀ ಕಾಣುವೆಯೋ. ಆಗಸದಿ ಮೂಡಲಲಿ ಕೆಂಬಣ್ಣವನ್ನ. ತಿರುಗಾಡದಿರೆ ಬನದಿ ತಂಪೆಲರ ಸೊಬಗೆಲ್ಲಿ. ಕಣ್ತೆರೆದರಿದೆ ಲೋಕ, ಕಣ್ತೆರೆದರಿದೆ ಲೋಕ ಮುದ್ದುರಮಂ. ಏಣಿ ಇದೆಯೆಂದೇಕೆ ಬರಿ ಹತ್ತಿ ಕೆಳಗಿಳಿವೆ. ತರುಸುತ್ತಿ ಬಂತೇನು ಯಾವ ಫಲವಿರದೆ. ಕೈಗೊಳ್ಳುವ ಕಾರ್ಯದಲ್ಲಿ ಉದ್ದೇಶವೊಂದಿರಲಿ. ಬರಿ ತರ್ಕ ರಸವಲ್ಲ ಮುದ್ದುರಾಮಂ. ಮಗು ಎದ್ದು ಬೀಳದಿರೆ ನಡೆಯ ಕಲಿಯುವುದೆಂತು. ತೀರ ತಲಪುವುದೆಂತು ಚಲಿಸದಿರೆ ನಾವೇ. ಧುಮುಕದಿರೆ ನೀರಿನಲ್ಲಿ ಈಜು ಕಲಿಯುವುದೆಂತು. ಚಲನೆಯಲ್ಲಿದೆ ನಲಿವೋ ಮುದ್ದುರಮಂ. ಬರಿ ಮಂತ್ರ ಪಠಿಸಿದರೆ ತಲೆ ಚಿಗುರಿ ಅರಳುವುದೇ. ಪಾಯಸದ ಗುಣಗಾನ ಹೊಟ್ಟೆ ತುಂಬುವುದೇ. ಬರಿ ದೊಡ್ಡ ನುಡಿಗಿಂತ ಕಿರಿದಾದ ಕೃತಿ ಮೇಲು. ಬರಿ ದೊಡ್ಡ ನುಡಿಗಿಂತ ಕಿರಿದಾದ ಕೃತಿ ಮೇಲು. ನೆಡು ಬೀಜ ಮರ ಬರಲಿ ಮುದ್ದುರಮಂ. ನಡೆವುದನೆ ನೀ ಮರೆತು ಕುಳಿತರದು ಆಯಾಸ. ಚರಣಗತಿ ಜೊತೆಗಿರಲಿ ನಿಯತಿವರ ಕರುಣೆ.
ಸಸಿ ನೆಟ್ಟು ಎರೆ ಜಲವ ಮಳೆ ಬರವು ನಿನದಲ್ಲ. ಸತತ ಕೃಷಿ ಸಾಧನವೋ ಮುದ್ದು ರಾಮ, ಸತತ ಕೃಷಿ ಸಾಧನವೋ ಮುದ್ದು ರಾಮ. ನಮಸ್ಕಾರ. ಮತ್ತೆ ನಾಳೆ ಮುಂದುವರಿಯುತ್ತೆ ಈ ಪ್ರಕರಣ.